ಏನಾಯ್ತು ಗೊತ್ತಿಲ್ಲ ಬೈ. ಅವ್ರನ್ನ ಅಲ್ಲಿಂದ ಬಿಡಿಸ್ಕೊಂಡ್ಬಂದು ನಿಲ್ಸಿರೋದು ಇಲ್ಲಿ. ಆ ತರ ದರ್ಶನ ಇವತ್ತು ಆಗ್ಬಿಟ್ರೆ ಪುಣ್ಯ ಅನ್ಕೋಬಿಡು. ಹೌದಾ? ದೇವ್ರ ಹತ್ರ ಹೋದೆ ಸರ್, ದೇವ್ರ ನೋಡ್ಬೇಕು ಅಂದೆ. ಅವನಿಗೆ ಏನು ಅನ್ನಿಸ್ತಾ ಗೊತ್ತಿಲ್ಲ ಪೂಜಾರಿಗೆ. ಈ ಲಾರಿಯಿಂದ ಹೋಗೋದು ಒಂದೇ, ಹುಡುಗಿರಿಂದ ಹೋಗೋದು ಒಂದೇ, ಆಗಲ್ಲ ನೋಡಿ. ಮುಂದೆ ನುಗ್ಬಿಡೋಣ ಅಂತೀರಾ? ಎಲ್ಲೋ ಆಗಲ್ಲ ಬೈ. ವೈಬ್ ಇಲ್ವಾ? ಗುಡ್ ವೈಬ್ಸ್ ಇಲ್ವಾ? ಪೀಸ್ ಪೀಸ್ ಬ್ರೋ. ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ದ ನ್ಯೂ ವಿಡಿಯೋ. ಇವಾಗ ರಿಫಿಲ್ ಆಯಿತು. ನಮ್ಮ ಫ್ರೆಂಡು ಸೂರ್ಯ ಬ್ರೋ ಅಂತ ಅವ್ರ ಗಾಡಿ. ಲೆಟ್ಸ್ ಗೋ. ಯೋ, ಅವರು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂತ ಕರ್ಕೊಂಡು ಬಂದರು. ನನ್ನ ಗಾಡಿಗೆ ಹೋಗೋಣ ಬನ್ನಿ ಬ್ರೋ ಅಂತ. ಅದಕ್ಕೆ ದೇವಸ್ಥಾನಕ್ಕೆ ಕೊಡ್ತಾ ಇದ್ದೀವಿ. ಆಲ್ಮೋಸ್ಟ್ ಅರ್ಧ ದಾರಿ ಬಂದ್ವಿ. ಅವ್ರ ಮುಂದೆ ಹೋಗಿ ನೆಕ್ಸ್ಟ್ ಚಿನ್ಕುರುಳಿ ಸಿಗುತ್ತೆ ಅಂದರು. ಇವತ್ತು ನಾವು ಹೋಗ್ತಾ ಇರೋಂಥ ಪ್ಲೇಸ್ ಬಂದ್ಬಿಟ್ಟು ಭೂದೇವಿ ಸಮೇತ ವರಹಸ್ವಾಮಿ ದೇವಾಲಯಕ್ಕೆ. ಆ ದೇವಸ್ಥಾನದ ಇತಿಹಾಸದ ಬಗ್ಗೆ ಮುಂದೆ ಹೇಳ್ತೀನಿ. ಇವಾಗ ಹೋಗೋಣ ಮುಂದೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇಲ್ಲೆಲ್ಲ ಚೆನ್ನಾಗಿದೆ ಅಲ್ವಾ ಬ್ರೋ? ಕಬ್ಬಿನ ಗದ್ದೆ, ಹಾಂ, ಒಳ್ಳೆ ತೋಟಗಳು. ಅದೇ ಬ್ರೋ ನೇಚರು. ಅವರೆಲ್ಲ ನಿಮ್ಮನ್ನೇ ನೋಡ್ತಿದ್ದಾರೆ ಬ್ರೋ. ಈ ಲಾರಿಯಿಂದ ಹೋಗೋದು ಒಂದೇ, ಹುಡುಗಿರಿಂದ ಹೋಗೋದು ಒಂದೇ, ಆಗಲ್ಲ ನೋಡಿ. ಮುಂದೆ ನುಗ್ಬಿಡೋಣ ಅಂತೀರಾ? ಎಲ್ಲೋ ಆಗಲ್ಲ ಬೈ. ಹುಡುಗಿ ನಮ್ಮಿಂದ ಬಂದ್ರೆ ಬೇರೆ, ಹುಡುಗಿಯಿಂದ ಹೋದ್ರೆ, ಲಾರಿಯಿಂದ ಹೋದ್ರೆ, ಬಸ್ಸಿಂದ ಹೋದ್ರೆ ದೂರ ಸ್ವಲ್ಪ ಮಳೆ ಬಂದಿರ್ಬೇಕು ಬ್ರೋ. ಆ ಟೈಮಲ್ಲಿ ಬರ್ಬೇಕು ಬ್ರೋ. ಒಳ್ಳೆ ಅದು ಸೀರಿಯಸ್ ಇವಾಗ ಮಡಿಕೇರಿ ಹತ್ಬಿಡುತ್ತೆ ನಿಮಗೆ. ಹೌದು. ಫಸ್ಟ್ ಟೈಮ್ ಈ ಥರ ನೀರಂಗೆ ಬರ್ತಿರೋ ದೇವಸ್ಥಾನಕ್ಕೆ ಹೋಗೋದು? ಫಸ್ಟ್ ಟೈಮ್ ಬ್ರೋ. ದೇವರು ಒಳ್ಳೇದು ಮಾಡಲಿ, ಬೈಗೆ ಒಳ್ಳೆ ಸಬ್ಸ್ಕ್ರೈಬರ್ಸ್ ಮಾಡಿ, ಥ್ಯಾಂಕ್ ಯು. ಒಳ್ಳೆ ಯೂಟ್ಯೂಬರ್ ಆಗಲಿ ಅಂತ ನಮ್ಮ ಆಶಯ. ಥ್ಯಾಂಕ್ ಯು ಬೈ, ಥ್ಯಾಂಕ್ ಯು. ನಿಮ್ಮ ಆಶೀರ್ವಾದ ಎಲ್ಲ ಕಬ್ಬಿನ ಗದೆ ಬೈ. ಬಟ್ ಆ ಥರ ಅಲ್ಲ, ದಿಮಾಕ್ ಇರಲ್ಲ ಇರ್ತಾರೆ ಇಷ್ಟು. ಈ ಕಡೆ ಬರೀ ಕಬ್ಬೆ ಬ್ರೋ ಅಲ್ಲ. ಮಂಡ್ಯ ಕಡೆ ಬರ್ತಾ ಬರ್ತಾ ಕಬ್ಬೆ ಜಾಸ್ತಿ. ನೋಡಿ, ತುಂಬ ಸ್ಟ್ರೆಸ್ ಆಗ್ಬಿಟ್ಟು ಏನು ಮಾಡೋದು ಗೊತ್ತಾಗಲ್ಲ ಅನ್ಬೇಕಾರೆ ನಮ್ಮೂರು ಒಬ್ಬನೇ ಬೈಕ್ ತಗೊಂಡೆ. ಒಳ್ಳೆ ಪೀಸ್ ರೈಡ್ ಹೋಗ್ಬೋದು. ಒಳ್ಳೆ ಪೀಸಾಗಿ ರೈಡ್ ಮಾಡ್ಬೇಕಂದ್ರೆ ಮಸ್ತಾಗಿದೆ ಜಾಗ. ರೈಡ್ ಹೋಗೋ ಮಜಾ ಐತೆ. ಆಮೇಲೆ ಟ್ರ್ಯಾಕ್ ರೇಸ್ ಹೊಡಿಯೋಕೆ ಜನ ಒಂಥರ ಒಳ್ಳೆ ವೈಬ್ ಇಲ್ವಾ? ಗುಡ್ ವೈಬ್ಸ್ ಇಲ್ವಾ? ಪೀಸ್ ಪೀಸ್ ಬ್ರೋ. ಅಂತ 28 29 ನಾನು ನಾವು ಇಲ್ಲಿ ಹೋಗ್ಬಿಟ್ಟು ಯಾರು ಸರ್ ನಮ್ಮ ಟಾಪ್ ಎಂಡಲ್ಲಿ ಎಲ್ಲ ಇದೆ ಸರ್ ಅಂತ. ಸರ್ ನಿಮ್ಮ ಟಾಪ್ ಎಂಡಲ್ಲಿ ರೆಕಾರ್ಡಿಂಗ್ ಆಪ್ಷನ್ ಇಲ್ಲ ಸರ್ ಅಂತ. ಸರ್ ಒಂದು 22 ಲಕ್ಷ ಟಾಪ್ ಎಂಡು, ಅವ್ರದ್ದು 29 ಲಕ್ಷ ಟಾಪ್ ಎಂಡು. ರೆಕಾರ್ಡಿಂಗ್ ಆಪ್ಷನ್ ಬೇಕಂದ್ರೆ ಮುಂದೆ ಒಂದು ಗೋಪುರ ಫಿಕ್ಸ್ ಮಾಡ್ಕೊಳ್ಳಿ ಅಂತ ನನಗೆ. ಕ್ಯಾ ಬೇಟೆ ರೆಕಾರ್ಡ್ ಏನು ಗೊತ್ತಾ? ಸೇಫ್ಟಿ ಪರ್ಪಸ್ಗೆ. ಟೆಂಪಲ್ ಹಿಂಗೆ ಕಲ್ಲು ಎಲ್ಲ ಇಲ್ಲೇ ಇದ್ದಾರೆ. ಸಾಂಸಾರಿಕ ಜೀವನ ನಡೆಸಲು ಅಲ್ಲಿಯೇ ಸರಿ. ಎಲ್ಲ ನೆನ್ಸ್ಕೊಂಡ್ರೆ ನಾವು ಅನ್ಸುತ್ತೆ ನಮಗೆಲ್ಲ ಎಲ್ಲ ಸುಮಾರು ಅಜ್ಜಿ ಪೀಸಾಗಿ ಬೀಟ್ ಹಾಕ್ತಾವ್ರೆ. ನೋಡೋದು ಹೆಂಗ್ ಗೊತ್ತಾರೆ ಕಪಲ್ಸ್ ದೋಸ್ತ. ಅದು ಕಡೆ ಕಪಲ್ಸ್ ಬರ್ತಾರಲ್ಲ, ಆ ಥರ ದರ್ಶನ ಇವತ್ತು ಆಗ್ಬಿಟ್ರೆ ಪುಣ್ಯ ಅನ್ಕೋಬಿಡು. ಹೌದಾ? ದೇವ್ರ ಹತ್ರ ಹೋದೆ ಸರ್, ದೇವ್ರ ನೋಡ್ಬೇಕು ಅಂದೆ. ಅವನಿಗೆ ಏನು ಅನ್ನಿಸ್ತಾ ಗೊತ್ತಿಲ್ಲ ಪೂಜಾರಿಗೆ. ದೇವ್ರ ಮುಂದೆ ನಿಲ್ಸ್ಬಿಟ್ಟ. ಹೌದಾ? ಫುಲ್ಲು ಅದೇ ಜೀವನ ಪಾವನ ಅಂತಾರಲ್ಲ ಹಂಗಾಯ್ತು. ಅಂದ್ಬಿಟ್ಟು ಭೂದೇವಿ ಸಮೇತ ವರಹಸ್ವಾಮಿ ದೇವಸ್ಥಾನ ಅಂತ. ಇಲ್ಲಿ ದೇವರು ಹೆಂಗಪ್ಪ ನೆಲೆಸಿರೋದು ಅಂದರೆ, ನಂಗೆ ಕೇಳಿರೋ ಪ್ರಕಾರ
ಹಿರಣ್ಯಕಶಿಪು ಭೂದೇವಿನ ಸಮುದ್ರದಲ್ಲಿ ಬಂಧನ ಮಾಡಿ ಇಟ್ಟಿರ್ತಾರಂತೆ. ಆಗ ವರಾಹಸ್ವಾಮಿ ಅವರನ್ನು ಅಲ್ಲಿಂದ ಬುಡಿಸ್ಕೊಂಡ್ಬಂದು ನೆಲೆಸಿರೋದು ಇಲ್ಲಿ. ಅದರಿಂದ ಭೂದೇವಿ ಸಮೇತ ವರಾಹಸ್ವಾಮಿ ದೇವಾಲಯ ಅಂತ ನಿರ್ಮಾಣ ಮಾಡಿರೋದು. ಚೌಡರ ಕಾಲದಲ್ಲಿ ಕಟ್ಟಿದ್ದು. ಆ ದೇವಸ್ಥಾನಕ್ಕೆ 3500 ವರ್ಷಗಳ ಇತಿಹಾಸ ಇದೆ. ಅವಾಗ 3500 ವರ್ಷಗಳ ಹಿಂದೆ ದೇವರು ಲೈಕ್ ನಿಮಗೆ ಮನೆ ಕಟ್ಟಿಸ್ಬೇಕು ಆ ಥರ ಏನಾದರೂ ಇದಿದ್ರೆ ಆಸೆಗಳಿದ್ರೆ ಬಂದು ಕೇಳಿಕೊಂಡು ಪೂಜೆ ಮಾಡಿಸ್ಕೋದ್ರೆ ಒಳ್ಳೇದಾಗುತ್ತೆ ಅಂತ ಜನ ನಂಬಿದ್ದಾರೆ. ಇದು ನಂಬಿಕೆ. ಅದು ನೀವು ಒಂದ್ಸರಿ ವಿಸಿಟ್ ಕೊಡ್ಬೋದು. ಅದು ಬಂದ್ಬಿಟ್ಟು ಈ ದೇವಾಲಯ ಇರೋದು ಬಂದ್ಬಿಟ್ಟು KR ಪೇಟೆ ಹತ್ರ, ಮಂಡ್ಯ ಡಿಸ್ಟ್ರಿಕ್ಟಿಗೆ ಸೇರುತ್ತೆ. ಚೆನ್ನಾಗಿತ್ತು. ಗಾಡಿ ಆಫ್ ಆಯ್ತು ಬೈ. ಗಾಡಿ ಆಫ್ ಆಯ್ತಾ? ಮಜಾ Let's go boy. ಕಬ್ಬಿನ ಸೀಸನ್ ಇವಾಗ. ನಮ್ಮ ಗೌಡ್ರನ್ನ ಒಂದ್ಸರಿ ಕೇಳೇ ಬಿಡೋಣ. ನೋಡ್ರೆ ಭೂ ವರಹನಾಥ ಸ್ವಾಮಿ ಹೆಂಗೆ ಈಗ ಹೋಗ್ಬಿಟ್ಟೆ ಅಲ್ಲಿ ಒಂದು ಕಟೇರಿ ವಾಪರ್ ಸಿಗ್ತದೆ. ಸರಿ, ಎಷ್ಟು ದೂರ ಐತಿ ಇನ್ನ? ಇನ್ನೊಂದು 5 ಮೈಲಿ ಹೋಗ್ಬಿಟ್ಟು. ಥ್ಯಾಂಕ್ಸ್ ತಾತ. ಸರಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಟೈಮು ಕಬ್ಬು ಬೆಳಿತಾರ ಅಂತ. ಇದು ಏನು ಈ ಹಳ್ಳಿ ಕಡೆ ಬಂದ್ರೆ ಪದಗಳು ಜಾಸ್ತಿ ಬರುತ್ತೆ, ಮಜಾನೇ ಬಂದ್ಬಿಡುತ್ತೆ. ಬಾಯ್ ಚಾನಲ್ ದೊಡ್ಡದು, ಕ್ರೇಜಿ. ಒಂದು ಡೈ ಹಾಕ್ಬಿಟ್ರೆ ಮತ್ತೆ ಇದಾಳಲ್ಲ. ಈಜ್ ಬರುತ್ತೆ ನಿಮಗೆ? ಈಜ್ ಬಂದ್ರೆ ಡೈ ಹಾಕಿದ್ರೆ ಡೈ ಹಾಕ್ತೀರ. ಏನಾಯ್ತು ಏನಾಯ್ತು ಗೊತ್ತಿಲ್ಲ ಬೈ. ಯಾರು ಬಾಂಬ್ಗಳಲ್ಲಿ ಹಾಕೊಂಡ್ರೆ. ಹೋ ಏನಿದು? ವಾಟ್ಸ್ ಹ್ಯಾಪನಿಂಗ್? ಮೋಸ್ಟ್ಲಿ ಟೈರ್ ಫಟ್ ಗಯಾ ಶಾಯದ್. ಏನಾಯ್ತು ಅಂಕಲ್? ಇದ್ರದ ಗಾಡಿದ ಲಾರಿದ ಅನುಭವ ಬಿಟ್ಟಂಗಾಯ್ತು. ಗಾಳಿ ಮಾಡ್ತಾರ ನೋಡಿ. ಯೂ ಟರ್ನ್ ನೋಡ್ಬೇಡೋಣ ಅಂತಾನೆ. ಗಾಡಿ ಸ್ಟಾರ್ಕರ್ ಎಲ್ಲಿ? ಯಾವ್ದು ಹೊಡೆದ? ಅದೇ ಆ ಗಾಡಿದ ಅಂತ. ನೆಟ್ಗೆ ಹೋಯ್ತವನೆ. ಇವ್ರು ಲಾರಿ ಹೋದ್ರೆ ಈ ಕಡೆ ನೋಡ್ತಾವ್ರಲ್ಲ. ವಿಲಾಗ್ ಮಾಡೋದು ನಾನಾಗಿರ್ಬೇಕಂತ ಎಲ್ಲರೂ ಬಾಂಬ್ಗಳು ಹಚ್ಚಿ ಬಿಡಬೇಕಂತ. ದೊಡ್ಡ ಅಂತ. ಮೋಸ್ಟ್ಲಿ ಈ ಗಾಡಿ ಇದೇನಾ ಅಂತ. ಬೈ ಇದ್ರದೆ ಈ ಕಡೆದು ದೇವಸ್ಥಾನ ವರಹಾಸ್ವಾಮಿ. ಅಜ್ಜಿ ಟೆರರ್ ಮಾಡೋದಿದ್ದಾರೆ. ನೀಟ್ಲಾಗ್ಬಿಡೋಣ. ಇದು ಹೆಂಗ್ ಗೊತ್ತಾ? ಬಾಯ್ಸ್ ಎಲ್ಲ ರೈಡ್ ಬರ್ತಾರಲ್ಲ, ರುಪ್ ಅಂತ ಬುಡ್ಕ ಹೋಯ್ತಿರ್ತಾರೆ. ಇಲ್ಲಿಂದ ಮಕ್ಕಳೆಲ್ಲ ಇರ್ತಾರೆ. ಮಕ್ಕಳೆಲ್ಲ ಅಡ್ಡ ಬಂದು ಆಮೇಲೆ ಚಿತಾಲ್ಪತಾಳ ಆದ್ರೆ ಅಂತ ಅನ್ಸಾಕ್ತಾರೆ. ವಾರ ದಿನ ಬಂದ್ಬಿಟ್ರೆ ರೋಡ್ ಫುಲ್ಲು ನೀವು 1 ಕಿಲೋಮೀಟರ್ವರೆಗೂ ಬ್ಲಾಕ್ ಆಗಿರುತ್ತೆ. ಹೌದಾ? ಗಾಯ್ಸ್ ಫೈನಲಿ ಬಂದ್ವಿ ದೇವಸ್ಥಾನದ ಹತ್ರ. ಎಲ್ಲಾದ್ರೂ ಪಾರ್ಕ್ ಮಾಡೋಣ. ನೀವು ಬಂದಾಗ ಹೆವಿ ರಶ್ ಇತ್ತು ಅನ್ಸತ್ತಲ್ಲ? ಅಂದ್ರೆ ಕೇಳ್ಬೇಡ, ಅಲ್ಲಿ ನಿಂತಿದ್ದೀವಿ ಇನ್ನು. ಅವರೇ ಕರ್ಕೊಂಡು ಹೋಗ್ತಾರೆ. ನಿಂತ್ಕೋಬೇಕಷ್ಟೇ ನೀನು, ಅವರೇ ಕರ್ಕೊಂಡು ಹೋಗ್ತಾರೆ. ಬೈಕಲ್ಲಿ ಹೋಗ್ತಿರ್ತೀವಲ್ಲ, ಲಾಗ್ ಮಾಡೋದು. ಯೂಟ್ಯೂಬರ್ಸ್ ಎಲ್ಲ ಮಾಡ್ತಾರಲ್ವಾ, ಯೂಟ್ಯೂಬಲ್ಲೆಲ್ಲ ವೀಡಿಯೋಸ್ ಬಿಡ್ತಾರಲ್ಲ, ಬೈಕ್ ರೈಡಿಗೆ. ಬೈಕ್ ರೈಡ್ ಮುಂದೆ ಬೈಕ್ ರೈಡ್ ಹೋಗ್ಬೇಕಾದ್ರೆ ಕೆಲವ್ರದ್ದು ವೀಡಿಯೋ ಮಾಡ್ತಾರಲ್ವಾ, ಅರ್ಥ ಆಯ್ತು ನನಗೆ. ಅದರಿಂದನೇ ಮಾಡೋದು. ಎಲ್ಲ ಬೇಕಂತೆ 10 ರೂಪಾಯಿ ಪ್ಯಾಕೆಟ್ ಬೇಡವಾ?
ಈಗ ನೀವು ಫುಲ್ ಕೋಟಾಗಿ ಬಂದ್ರಲ್ಲ ನೀವು ದೊಡ್ಡದು ಅದು 100 ರೂಪಾಯಿ ಕೊಡ್ತೀವಿ ಅಂದ್ರೆ ಕರೆಕ್ಟಾ? ಆಯ್ತು ಕೊಡೋಣ ಬನ್ನಿ ಸರ್ ಅಲ್ಲ ನಾನು ಹೇಳೋದು ಕೇಳಿದ್ರೆ ಫಸ್ಟ್ ಕೊಡೋಣ ತಗೊಂಡವನ ಇಲ್ಲೇ ಇಲ್ಲಿ ನಿಂತಿದ್ದೆ ತಗೊಂಡೋಗ್ತೀನಿ. ಚೆನ್ನಾಗಿರೋ ಸ್ವೀಟ್ ಇರೋದಂತ. ಅದು ಫುಲ್ ಕೊಡ್ತಿದ್ರಲ್ಲ ನೀವು ಅದನ್ನೇ ಅದೆಷ್ಟು ತೊಳೆ ಬರ್ತೋ ಅದೆಷ್ಟು ತೊಳೆ ಎಲ್ಲ ನಮಗೆ ಕೊಡ್ತೀವಿ ಅದೇ 100 ರೂಪಾಯಿ ಕೊಡ್ತೀವಿ. ಆಯ್ತು ಆಯ್ತು ಹಂಗೆ ಸರಿ ಕುಗ್ಗಿಬೋದು ಮೈ ಇದೆ ಕುತ್ಕೋಬೇಕು ಎಣ್ಣೆಗಳು ಎಣ್ಣೆ ಹಚ್ಕೊಂಡು ಚೆನ್ನಾಗಿದ್ಯಾ ಹಲೋ ಸ್ವೀಟ್ ಕಮ್ಮಿ ಇರ್ತದೆ ಇಲ್ಲ ಸ್ವೀಟು ಜಾಸ್ತಿ ಇರ್ತದೆ. ಹಾಯ್ ಮಾಡು. ಹಾಯ್ ಮೇಡಮ್. ನಮ್ಮ ಪಾಪನ ಎತ್ಕೋಣ ಬರ್ತೀನಮ್ಮ ಅಣ್ಣ ಬಾ ಅಣ್ಣ. ಬ್ಯಾಕ್ ಟು ಮೈಸೂರು. ಮೈಸೂರಿಗೆ ಬಂದ್ವಿ ಅಂಟು. ಓಕೆ ಗಾಯ್ಸ್, ಬಾಯ್ ಬಾಯ್, ಟೇಕ್ ಕೇರ್, ಬಿ ಸೇಫ್, ಪೀಸ್ ಆಫ್. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಬಾಯ್. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಹೋಗಿಲ್ಲ. ಬನ್ನಿ ವಾಪಸ್ ಬನ್ನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗಿನ್ನೂ ಜೋಶ್ ಬರುತ್ತೆ ವೀಡಿಯೋ ಮಾಡೋಕ್ಕೆ. ಓಕೆನಾ? ಓಕೆ ಬಾಯ್, ಬಾಯ್, ಟೇಕ್ ಕೇರ್, ಪೀಸ್ ಆಫ್.